ನನ್ನ ಹೆಸರು ಅನನ್ಯ KR ಅಂತ. ನನಗೆ ಕಳೆದ 3-4 ತಿಂಗಳಿಂದ ವಿಪರೀತವಾಗಿ ಕೆಮ್ಮಿತ್ತು. ಎಷ್ಟಂದರೆ ಒಂದು 5 ನಿಮಿಷಕ್ಕೂ ಒಂದೊಂದ್ಸತಿ ಕೆಮ್ಮುವಷ್ಟು ವಿಪರೀತ, ತುಂಬ ಜೋರಾಗಿ ಕೆಮ್ತಾ ಇದ್ದೆ. ಅಲೋಪತಿ ಅವ್ರ ಹತ್ರ ಎಲ್ಲ ಹೋದ್ವಿ. ಅವರು ನೇಸಲ್ ಸ್ಪ್ರೇ ಮತ್ತು ಇನ್ಹೇಲರ್ಸ್, ತುಂಬ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಅದು ಟ್ರೈ ಮಾಡಿದ್ರು ಒಂದು 2-3 ಮಂತ್ಸ್ ಆದರೂ ನನಗೆ ಒಂಚೂರು ಕಮ್ಮಿ ಆಗಲಿಲ್ಲ. ಅಷ್ಟೇ ಇಂಟೆನ್ಸಿಟಿಲಿ ಕೆಮ್ತಾ ಇದ್ದೆ. ನಂತರ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಬ್ರಾಹ್ಮಿ ಕ್ಲಿನಿಕಲ್ಲಿ ಡಾಕ್ಟರ್ ಅಶ್ವಿತಾ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಅವರು ಕೊಟ್ಟಿದ್ದ ಟ್ರೀಟ್ಮೆಂಟಿಂದ ಇವಾಗ ಕಂಪ್ಲೀಟ್ ಸ್ಟಾಪ್ ಆಗಿದೆ. ನಾನು ಇನ್ಹೇಲರ್ಸ್, ನೇಸಲ್ ಸ್ಪ್ರೇ ಏನೂ ಯೂಸ್ ಮಾಡ್ತಿಲ್ಲ, ಕೆಮ್ತನೂ ಇಲ್ಲ, ಫುಲ್ ಕಮ್ಮಿ ಆಗಿದೆ. ಸೊ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತುಂಬ ಹೆಲ್ಪ್ ಆಯಿತು.